पट्टनकुडी ग्राम प्रशासनावर भ्रष्टाचाराचे आरोप, भाजप सदस्यांच्या कडून चौकशीची मागणी. पट्टनकुडी ग्रामपंचायतीमध्ये 2019 पासून ते आज तागायत 70 हून अधिक प्रशासकीय कामात भ्रष्टाचार झाला आहे असा आरोप करत भाजप प्रणित ग्रामपंचायत सदस्य व स्थानिक नागरिकांनी वरिष्ठ अधिकाऱ्यांचे चौकशीची मागणी केली आहे. भाजप पुरस्कृत ग्रामपंचायत सदस्यांनी PDO तसेच शासनाच्या विविध संकेतस्थळावरून पट्टनकुडी गावात राबवण्यात आलेल्या विकास कामाची माहिती उपलब्ध करून घेतली व प्रत्यक्ष कामाच्या ठिकाणी भेट देऊन पाहणी केली. यावेळी अनेक योजना कामे अर्धवट स्थितीत तर काही विकास कामे अस्तित्वातच नसल्याचे आढळून आले. यावेळी SLWM परिसरात वनीकरण, बाबनमर्डी व जनता वसाहतीमध्ये घरासमोर वनीकरणासाठी खड्डे, सार्वजनिक शौचालय, घस्ते गल्ली रोड दुभाजक, शाहू कुस्ती मैदान डागडुगी, सुतार गल्लीतील पाईपलाईन, मस्जिदपासून शिवाजी चौकपर्यंत फुटपाथ निर्मिती, स्मशानभूमी परिसरात आसन व्यवस्था अशा 70 हून अधिक शासकीय कामात भ्रष्टाचार झाल्याचे दिसून आले. अनेक योजना फक्त कागदावरच पूर्ण केल्याचा आरोप यावेळी सदस्यांनी केला. शासनाच्या उद्योग खात्री योजनेतून तसेच 14व्या व 15व्या वित्त आयोग व इतर अनुदानातून करण्यात आलेल्या भ्रष्टाचाराची रक्कम खूप मोठी आहे. SC ST पब्लिक गाईडसाठी 2,66,000 विकास कामे केल्याचे भासवले आहे. मात्र प्रत्यक्षात काही खेळणी वगळता गार्डनमध्ये काहीच केले गेले नाही. गावातील SC कॉलनीसाठी असलेले स्मशानभूमी 50,000 खर्च करून आसन व्यवस्था करण्यात आल्याचेही सांगण्यात येत आहे. मात्र प्रत्यक्षात कोणतीच सोय आसन व्यवस्था करण्यात आलेली नाही. जनता वसाहतीमधील सार्वजनिक शौचालयाच्या दुरुस्तीसाठी 57,000 रुपये खर्च झाल्याचे ग्रामपंचायतीकडून दाखवण्यात येत आहे. प्रत्यक्षात मात्र शौचालयाची अवस्था बिकट असून गवत व रानवेली शौचालयात आढळले आहेत. यानंतर घस्ते गल्लीमधील रोड डिवायडरसाठी 1,87,000 इतकी रक्कम खर्च झाल्याचे दाखवण्यात आले आहे. प्रत्यक्ष रस्त्यावर मात्र कोणत्याही डिवायडर नाही. याच गल्लीमध्ये बोरवेल मारण्यासाठी 1,89,000 खर्च केल्याचे सांगण्यात आले आहे. मात्र या गल्लीत बोरवेल नसल्याने आढळून आले आहे. अशा अनेक शासकीय विकास कामामध्ये ग्रामपंचायतीकडून भ्रष्टाचार केल्याचा आरोप नागरिकांनी केला आहे. यासंबंधी पट्टनकुडी ग्रामपंचायतीचे PDO पाटील यांना विचारणा केला असता ग्रामपंचायत अंतर्गत कोणताही भ्रष्टाचार झालेला नसून सर्व कामकाज व्यवस्थितरित्या करण्यात आल्याचे माध्यमांशी बोलताना सांगितले. या सर्व भ्रष्टाचाराची चौकशी वरिष्ठांनी करावी व दोषींना कठोर शिक्षा व्हावी यासाठी रितसर तक्रार मनरेगा विभाग बेळगाव, तक्रार निवारण विभाग बेळगाव व तालुका पंचायत वरिष्ठ अधिकारी यांच्याकडे करण्यात आल्याचे भाजप पुरस्कृत सदस्य व नागरिकांनी सांगितले आहे. त्यानंतर रुपये भ्रष्टाचार बनलेले बेळकी बनलेले. ಇವಾಗ ಇಲ್ಲಿ ಶೌಚಾಲಯ ನೋಡ್ಬೋದು. ಈ ಶೌಚಾಲಯದಲ್ಲಿ 50,000 ರೂಪಾಯಿ ಮೇ 1ಕ್ಕೆ ಬಿಲ್ ತೆಗೆದಾರು ರಿಪೇರ್ ಮಾಡ್ಯಾವ ಅಂತ. ಇಲ್ಲಂತೂ ಯಾವುದೂ ಕಾಮಗಾರಿಕೆ ಆಗಿಲ್ಲ. ಅದೇ ರೀತಿ ಬಾಗವನ್ ಗಲ್ಲಿಯಲ್ಲೂ ಶೌಚಾಲಯ ರಿಪೇರಿಂತ 50,000 ರೂಪಾಯಿ ಬಿಲ್ ತೆಗೆದ್ರು. ಅಲ್ಲಿ 1 ರೂಪಾಯಿದು ಯಾವುದು ಕೆಲಸನೂ ಆಗಿಲ್ಲ. ಆಮೇಲೆ SLW ಏನು ಕಸರ ಡಿಪೋ ಪ್ರಕಲ್ಪ ಇದೆ, ಅಲ್ಲಿ 1,38,000 ರೂಪಾಯಿ ಬಿಲ್ ತೆಗೆದಾರು. ಅಲ್ಲಿ ಮುಂಗಡ ಪುಣಿಯನ್ನು ತೆಗೆದು ಅಂತ ಹೇಳಿದ್ರು. ಆ ಸ್ಪಾಟಲ್ಲಿ ಒಂದು ಯಾವುದಕ್ಕೆ ಪುಣಿಯಿಲ್ಲ. ಮತ್ತು ಹಾಗೂ ಡಿವೈಡರ್ ಗಸ್ತೆ ಗಲ್ಲಿ ಹತ್ರ ಒಂದು ಡಿವೈಡ್ ರೋಡ್ ಡಿವೈಡ್ ಡಿವಾಜಕ್ ಮಾಡಿದೆ ಅಂತೂ ಬಿಲ್ ಹೊಂಟಿದೆ. ಅಲ್ಲಿ ಅಂತೂ ಡಿವೈಡರ್ ಅಂತೂ ಇಲ್ಲೇ ಇಲ್ಲ. ಅದೇ ರೀತಿ ಮಸೀದಿಯಿಂದ ಶಿವಾಜಿ ಚೌಕವರಿಗೆ ಫುಟ್ಪಾತ್ ನಿರ್ಮಾಣ ಮಾಡಲಾಗಿದೆ ಅಂತ ಹೇಳಿದ್ರು. ಅಲ್ಲಿ ಅಂದರೆ ಫುಟ್ಪಾತ್ ನಿರ್ಮಾಣ ಇಲ್ಲೇ ಇಲ್ಲ ಯಾವುದು. ಮತ್ತು ಬಾಬನ್ ಜನತಾ ಕಾಲನಿ ಮತ್ತು ಬಾಬನ್ ಮಾಡಿ ಮನೆಯವರು ಮುಂದೆ ಮುಂಗಡ ಪುಡಿಯೇ ತೆಗೆದಾರ ಅಂತ ಹೇಳಿದ್ರು. ಅಲ್ಲಿ ಯಾವುದು 3,21,000 ಬಿಲ್ ಹೊಂಟಿದೆ ಸರ್. ಸೆಲ್ಲಿ ಬರುವಲ್ಲಿ ಅಲ್ಲಿ ಯಾವುದು ಮುಂಗಡ ಕೊಂಡಿಲ್ಲ. ಗಸ್ತೆ ಗಲ್ಲಿಲಿ ಬೋರ್ ಹೊಡೆದಿವ ಅಂತ ಹೇಳಿದ ಸರ್. ಗಸ್ತೆ ಗಲ್ಲಿ ಅಂತೂ ಬೋರ್ ಇದೆ, ಆದ್ರೆ ಓಲ್ಡ್ ಇದೆ. ಹೊಸವಾಗಿ ಅಂತೂ ಯಾವುದು ಬೋರ್ ಹೊಸ ಬೋರ್ ಹೊಡೆದ ಅಂತ ಹೇಳಿ ಈ ವರ್ಷ ಈ ವರ್ಷದಾಗ ಬೋರ್ ಹೊಡೆದ ಅಂತ ಹೇಳಿ. ಬೋರ್ದ್ರೆ 1,00,000 ಬಿಲ್ ಐತ್ರಲ್ಲ. ಬೋರ್ದ ರಿಪೇರಿ ಸರ್ 1,00,000 ಬಿಲ್ ಆಗ್ಯಾವ ಸರ್. ಅದ್ರಲ್ಲಿ ಮಲ್ಟಿ ಇನ್ವೇಜ್ ಆಗೈತ್ರಲ್ಲ ಮತ್ತೆ. ಹಾ, ಸುಮಾರು 6-7 ಲಕ್ಷ ರೂಪಾಯಿ ಬೋರ್ ರಿಪೇರಿ ಖರ್ಚು ಅಂತ ಬಿದ್ದಿದೆ ಸರ್. ಹಾ, ಸುಮಾರದಲ್ಲಿ ಅದರಿಂದ ಹೆಚ್ಚಿದೆ. SC ಕಾಲನಿ ಸ್ಮಶಾನ ಭೂಮಿ, ಮುಸ್ಲಿಂ ಸಮಾಜ ಸ್ಮಶಾನ ಭೂಮಿ, ಜನರಲ್ ಸ್ಮಶಾನ ಭೂಮಿಯಲ್ಲಿ ಕೂಡುವ ಆಸನ ಅಂತಾರೆ.
50,000 40,000 ಅಂತ ಬಿಲ್ ಅಂತಾರೆ. ಅಲ್ಲಿ ಹೋಗಿ ನೀವು ನೋಡಿ ಸತ್ಯಕ್ಕೆ ಒಂದು ಆಸನ ಇಲ್ಲ ಸರ್. ಅಲ್ಲಿ ಮುಸ್ಲಿಂ ಪ್ರಶಾಂತ ಭೂಮಿಯಲ್ಲಿ ಅಷ್ಟೇ 3 ಆಸನಗಳಿವೆ, ಬಾಕಿ ಯಾವುದೋ ಮಿಕ್ಕಿದಲ್ಲಿ ಗಾರ್ಡನ್ ಎಲ್ಲ ಹೆಚ್ಚು. ಎಸ್ ಸಿ ಎಸ್ ಟಿ ಏರಿಯಲ್ಲಿ ಪಬ್ಲಿಕ್ ಗಾರ್ಡನ್ ಮಾಡಲಾಗಿದೆ ಅಂತ ಹೇಳಿದ್ರೆ 2,26,000 ಬಿಲ್ ಸಿಗ್ತದೆ. ಅದು ಏನು ಇದೆ ಅದು ನೀವು ಹೋಗಿ ನೋಡ್ಬೋದು. ಗಾರ್ಡನ್ ಮಾಡ್ಯಾರ ಅದಂತೂ ಏನಿಲ್ಲ. ಅಲ್ಲಿ ಶಾಹು ಕುಸ್ತಿ ಮೈದಾನಲ್ಲಿ ಬಲ್ ಹಾಕ್ಯಾರ ಸರ್, ಎಲ್ ಇ ಡಿ ಲ್ಯಾಂಪ್ ಅವ್ನು ಹಾಕ್ಯಾರ. 4 ಎಲ್ ಇ ಡಿ ಲ್ಯಾಂಪ್ ಹಾಕಿದ್ರೆ 1,20,000 ಬಿಲ್ ತಗೋ ಸರ್. ಕೋಟ್ಯಾಂತರ ಖರ್ಚು ಮಾಡಿ, ಹಾಂ ಕಮ್ಮಿ ರೊಕ್ಕ ಖರ್ಚು ಮಾಡಿ ಹೆಚ್ಚು ಬಿಲ್ ಹಚ್ಚ ಸರ್. ಇದು ಈಗಿನ ಚೇರ್ಮನ್ ಪಿ ಡಿ ಒ, ಮಾಜಿ ಚೇರ್ಮನ್ ಮತ್ತು ಪಿ ಡಿ ಒ ಇವರು ಪಿ ಡಿಯಲ್ಲಿ 2015 2021 ಪಿ ಡಿ ಒ ಚೇರ್ಮನ್ ಅವ್ರು ಈ ಥರ ಆಗಿತ್ತು ಸರ್. ನೀವು ಕೇಳ ಏನಂತಾರೆ ಈಗ ಪಿ ಡಿ ಒಕ್ಕೆ ಏನನ್ನು ಕೆಲಸ ಆಗಿ ಹೋಗಿ ಇದು ಮಾಡಿ ತೋರ್ಸ್ ಬಾ ಅಂತ ತೋರ್ಸ್ ಬರ್ತಾ ಇಲ್ಲ ಸರ್. ಅವರು ನಾವು ಮಾಡ್ಯಾವ ಅಂತ ಅಷ್ಟೇ ಹೇಳ್ತಿದ್ರೆ ಈ ಡಿವೈಡರನ್ನು ಬಿಲ್ ಮಾಡ್ಯಾರ ಸರ್ 178 ತೋರ್ಸ್ ಬರೋದ್ರಿಂದ ಡಿವೈಡ್ ತೋರ್ಸ್ ಬರ್ತಾ ಇಲ್ಲ. ಅವರು ಎಸ್ ಎಲ್ ಡಬ್ಲ್ಯೂ ಅಲ್ಲಿ ಮನೆ ಹೋದ್ವಿ, ಮನೆ ಹೋದ್ಮೇಲೆ ಅವರು ಇಲ್ಲಿ ಅವ್ರ ಕಾಮಗಾರಿನೇ ಮಾಡಿಲ್ಲ ಅಂತ ಹೇಳಿಬಿಟ್ಟು ಸರ್. ಆದರೆ ಆಲ್ರೆಡಿ 130,000 ಬಿಲ್ ತೆಗ್ದ ಸರ್, ಮುಂಗಡ ಕುಣಿ ತೆಗ್ದೆ ಎಸ್ ಎಲ್ ಡಬ್ಲ್ಯೂ ಸುತ್ತಲೂ ಹಳದ ಮತ್ತ ಮುಂಗಡ ಕುಣಿ ತೆಗ್ದೆ ಅಂತ ಹೇಳಿದ್ರೆ ಯಾವುದೂ ಅಲ್ಲಿ ಕುಣಿ ಒಂದೂ ಇಲ್ಲ. ಏನು ಸರ್ 14 ಬೆಳವಂದು ಉಬರ್ಸ್ಮನಲ್ಲಿ ಕೊಟ್ಟೆವು ಸರ್, ಮತ್ತು ಇವರು ಕೊಟ್ಟೆವು. ನ್ಯಾಯ ಇಲ್ಲ ಸರ್, ತೀವ್ರ ಪ್ರತಿಭಟನೆ ಮಾಡಬೇಕು ಸರ್. ಉದ್ಯೋಗ ಖಾತ್ರಿ ಯೋಜನೆದಾಗ ಜಿ ಸಿ ಮುಖಾಂತರ ಮಾಡಿದ್ರೆ ಅವ್ರು ಲೇಬರ್ ಹೆಚ್ಚು ಮಾಡಿದ್ದಾರೆ. ಮ್ಯಾನ್ ಪವರ್ ಸರ್, ಮ್ಯಾನ್ ಪವರ್ ಮ್ಯಾನ್ ಪವರ್ದಾಗ ಇದ್ದಾಗ ಅಲ್ಲಿ ಕೆ ಎಬಿದಾಗ ವರ್ಕ್ ಮಾಡಿದವರು ಎಮ್ ಐ ಡಿ ಸಿ ದಾಗ ವರ್ಕ್ ಅದರ ಅದು ಅದೇ ಡೇಟ್ ನೀವು ಎನ್ ಎಂ ಆರ್ ಹಾಕಿದ ಡೇಟಕ್ಕೆ ಭೀ ಅದೇ ಅಲ್ಲಿ ಕೆಲಸ ಮಾಡಿದವರು ಇಲ್ಲಿ ಮಾಡಿದವರು ಅದ್ರ ಬಗ್ಗೆ ಏನು ಹೇಳ್ತಾರೆ ಸರ್? ಆ ರೀತಿ ನಾವು ವೆರಿಫೈ ಮಾಡಿ ಹೇಳ್ತಾನ್ರಿ, ವೆರಿಫೈ ಒಂದೊಳ್ಳೆ ಆ ರೀತಿ ಪೇಮೆಂಟ್ ತಪ್ಪ ಆಗಿದ್ರು ಸಹಿತ ಅದನ್ನ ರಿಕವರಿ ಮಾಡ್ಕೊಂಡು ವಾಪಸ್ ತುಂಬ್ತೀವಿ. ಅಂದ್ರೆ ಇಲ್ಲಿ ಬೋಗಸ್ ಆದಂಗ ಐತೆ ಎರಡು ಕಡೆ ಖರ್ಚು ಬಿದ್ದೈತೆ. ಎಷ್ಟು ಎಷ್ಟು ಜನ ಅದಾರ್ರಿ? ಎಲ್ಲಾ ಲೇಬರ್ ಕೆಬಿದಾಗಿದ್ದವ್ರದಾರ್ರಿ. ಅದಲ್ರಿ, ಈಗ ಒಬ್ಬರ ಹೆಸರು ಹಾಕಿದ್ದಾರೆ ಅಂದ್ರೆ ಮತ್ತೆ ಒಬ್ಬರ ಇದ್ರ ಮೇಲೆ ಬೋಗಸ್ ಅನ್ನಕ್ ಬರಂಗಿಲ್ಲ. ಆ ರೀತಿ ಯಾವ್ದೇ ರೀತಿ ಬೋಗಸ್ ಆಗಿಲ್ಲ, ವರ್ಕ್ ಆಗಿದವ್ ಸರ್. ಮತ್ತೆ ಈಗ ನೀವು 14-15 ಹಣಕಾಸಿನ ಸರ್, ನೀವು ಟಾಯ್ಲೆಟ್ ರಿಪೇರಿ ನಮ್ಮ ಜನತಾ ಪ್ಲಾಟ್ ಮತ್ತೆ ಇತರದ್ರೆ ಗಳಿಗೆದ್ರೆ ಅವು ಫೈಲೇ ತೋರಿಸೋರಿ? ಇಲ್ಲ ಫೈಲ್ ನಿಮ್ಗೆ ಒಂದು ತೋರಿಸಿನ್ರಿ. ಏನ್ ಮಾಡ್ಕೊಡ್ರಿ ಸರ್, ಯಾವ್ಯಾವ ನೀವು ಮಾಹಿತಿ ತಗೋರಿ, ಅಧಿಕೃತವಾಗಿ ಮಾಹಿತಿ ತಗೋರಿ. ಆಮೇಲೆ ನಿಮ್ಗೆ ಎಲ್ಲ ಎಂ ಬಿ ಬುಕ್ ಎಂ ಬಿ ಅಂತೂ ಅಲ್ಲಿ ಬೇರೆ ಕೊಟ್ಟಿದ್ರಿ, ಎಂ ಬಿ ಕಾಪಿ ರೀ, ಫೈಲ್ ಎಲ್ಲ ಸಬ್ಮಿಟ್ ಮಾಡಿ ನೀವು ಸ್ಪಾಟ್ ವಿಸಿಟ್ ತೋರಿಸ್ತೀವಿ ಸರ್. ಅದರ ಈಗ ಡಿವೈಡರ್ ಅಂತ ಗಸ್ತಿಗೆಲ್ಲಿ ಹಾಕಿದ್ರೆ ಅಲ್ಲಿ ಡಿವೈಡರ್ ಎಲ್ಲ ಅದ್ರ ಬಗ್ಗೆ ಸರ್? ಆ ಡಿವೈಡರ್ ಬದಲು ನಾವು ನೇಮ್ ಅಪ್ ವರ್ಕ್ ಚೇಂಜ್ ಮಾಡ್ಕೊಂಡು ಸರ್ ಅಲ್ಲಿ ಪೋಲ್ಸ್ ಅಡಾಪ್ಟ್ ಮಾಡಿದ್ರು ಸರ್. ಅಲ್ಲಿ ಏನಾಗಿತ್ತು ಸರ್, ಜಾತ್ರೆ ನಿಮಿತ್ತ ಸಾರ್ವಜನಿಕರು ಅಲ್ಲಿ ಬೆಳಕಿನ ಅವಶ್ಯಕತೆ ಇರೋದ್ರಿಂದ ಮತ್ ಮಹಾಲಕ್ಷ್ಮಿ ಗುಡಿಯಿಂದ ಅಲ್ಲಿ ವಾಲ್ಕಿ ಹೋಗುವ ಹಾದಿ ನಿರಂತರವಾಗಿ ಒಂದು ಡೆನ್ಸಿಟಿ ಇರೋದ್ರಿಂದ ಅಲ್ಲಿ ಪೋಲ್ ಅವಶ್ಯಕತೆ ಇರೋದ್ರಿಂದ ಪೋಲ್ ಅಳವಡಿಸಿದ್ರು ಸರ್. ಈಗ ಸ್ಮಶಾನ ಭೂಮಿದಾಗ ಆಸನಗಳ ಅಳವಡಿಸೋದಂತ ಅಲ್ಲಿ ಆಸನಗಳು ಇಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತಾರೆ ಸರ್? ಸರ್ ಅಲ್ಲಿ ಅಳವಡಿಸಿದಾಗ ಆಸನಗಳು ಇದ್ದು ರೀ, ನೋಡ್ರಿ ನನ್ನ ಗಮನಕ್ಕೆ ಬಂದಿಲ್ಲ ಅದೇನಾಗಿತ್ತು ನಮ್ ಪೀರಿಯಡ್ದಾಗ ಆಗಿಲ್ಲ. ನೋಡ್ರಿ ಸರ್ ಅದ ಫೈಲ್ ತೆಗೆದು ಎಷ್ಟು ಆಸನಗಳು ಇದ್ದು ಅಳವಡಿಸಿದಾರು, ಯಾಕೆ ಅಲ್ಲಿ ಇಲ್ಲ ಅನ್ನೋದು ವೆರಿಫೈ ಮಾಡ್ತೀವಿ ನಾವು. ಯಾವ್ದು ವರ್ಕ್ ಅದ ಸರ್ ಮಾಡುದು ಅಷ್ಟೇ ತೋರಿಸ್ತೀರಿ ಅಥವಾ ಫಸ್ಟ್ ಅದ ಲಾಸ್ಟ್ ಅದ ಎಲ್ಲಾ ವರ್ಕ್ ತೋರಿಸ್ತಾರೆ ಸರ್? ಯೂಶ್ವಲಿ ಮಾಡಿರ್ತೇವ್ರಿ, ಆದ್ರೆ ಅಲ್ಲಿ ನೇಮ್ ಆಫ್ ವರ್ಕ್ ತಗೊಂಡು ಇಂಜಿನಿಯರ್ ಅವ್ರು ಯಾವ್ಯಾವ ವರ್ಕ್ ಆಗಿತ್ತು ಅಂತ ಮೆನ್ಷನ್ ಮಾಡಿರ್ತಾರೆ ಸರ್. ಈಗ ಬಿಫೋರ್ ಕೆಲಸ ಆಗಿಲ್ಲ ಅಂತ ಹೇಳಿ ಅದು ಆಕ್ಷನ್ ಪ್ಲಾನ್ ವರ್ಕ್ ತಗೊಂಡಿರ್ತಾರೆ ಸರ್. ಸೊ ಬಿಫೋರ್ ಕೆಲಸ ಆಗಿಲ್ಲ ಬಿಫೋರ್ ದ ನಿಮ್ ಕಡೆ ಎಲ್ಬಮ್ಸ್ ಏನು ಬೇಕಲ್ಲ ಸರ್? ಅದೇನೂ ಇಲ್ಲ, ಎಲ್ಬಮ್ಸ್ ಇದಾವೆ ಸರ್, ಕೊಡ್ತೇವ್ರಿ, ಸಬ್ಮಿಟ್ ಮಾಡ್ತೇವೆ. ಮುಂಚಿತವಾಗಿ ಸರ್ ಈಗ ಅಂದ್ರೆ ನೀವು ಯಾವಾಗ ಜಾಯ್ನ್ ಆಗಿದ್ರಿ ಸರ್? ಈಗ ಆಗಸ್ಟ್ ಸಮಸ್ಯೆಗಳೈತಿ, ಅದನ್ನ ಕಾಮಗಾರಿ ತಗೊಂಡು ನೀವು ಇದಾ ಮಾಡ್ತಿರೋ ಹೆಂಗ ಇದಾ ಮಾಡ್ತಾರೆ ಸರ್? ಎಲ್ಲ ಮೆಂಬರ್ಗಳು ತಗೋತೀವಿ ಸರ್, ಎಲ್ಲ ಮೆಂಬರ್ಗಳು.